असल मेलो नम कुडलातुल वार्तेलो यान सुरेखा शेट्टे पणंबूरु नव मंगळूरु बंदरु प्राधिकारद निलेट्टु शुक्रवार प्राधिकारद गुरुकारीरु डॉक्टर वेंकटरमण अक्करराजु गुरुकार्मिडु कर्नाटक राज्योत्सव आचरणे मल्तेरु पणंबूरद नवमंगळूरु बंदरु प्राधिकारद निलेट्टु कर्नाटक राज्योत्सव आचरणे शुक्रवार नडेतिदे एनएमपीए कन्नड संघद ओत्तु गुरुकारीरु प्रवीण मातिरल्ल एत्तिकोंडिरु बंदर प्राधिकारद गुरुकारीरु डॉक्टर वेंकटरमण अक्करराजु बावुट एरादु राज्योत्सव संदेश कोरियरु सुरत्कल गोविंददास कॉलेज प्रिंसिपालिरु कृष्णमूर्ति पी मल्लबिनिरादु पाल्दे तोंडिरु नवमंगळूरु बंदरु प्राधिकारद ओत्तु गुरुकारदी एस शांति एनएमपीए कन्नड संघद ओत्तु गुरुकारदी लीला मर्यादि बिनिरादु पाल्दे तोंडिरु करुणा दीपा सिरिनुडिया दीपा ओलवेत्ति तोरुवा दीपा हच्चेयु कन्नडद दीपा हच्चेयु तोळ्ळुवा गुरि तागुवा कन्नड ई नम्म कन्नड इदिग अध्यक्षरिंद पुष्पांजलि एल्ल पदाधिकारिगळु नमनवन्न पुष्पांजलि मूलक प्रवासी हड़गुलाहणी महत्व बदलवे हुई स्थलीय प्रेक्षणीय स्थल वीक्षण हेलिकाप्टर सू पे मंगलूर जगत बहुमुख्य नगर बंदर अध्यक्ष नाग्य हेमे ना अगलू जनकल्याण दुड़ियों जो नम प्रीतिय कन्नड भाषा बेसल प्रोत्साह कन्नड नाड़ भव्य परंपर उलसी बेसुवली नमल पात्र दुडदी संपत् उसी कुड्लद श्री धर्मस्थल मंजुनाथेश्वर शालेद जोकुलु अनुष कृष्ण बोक्क प्रतिष्ठा शेट्टी बरेन चित्तन रड्डो बोकुलु कुड्ल अशोक नगरद कलाकेंद्रुडु राज्योत्सव दिनतानी बिडुगडेयंडु कुड्लद श्री धर्मस्थल मंजुनाथेश्वर शाले अशोक नगरद कलाकेंद्रुडु अजिपत वर्मने कन्नड राज्योत्सव लेक्कोडु रेड बूकुलिन लोकार्पणे लेस नडेतुंडु आजने क्लास कल्पुन अनुष कृष्ण बरेयिन कृष्णलहरि बोक्क एळने क्लास कल्पुन प्रतिष्ठा शेट्टि बरेतिन अरळुव मुग्गु बूकुलिन ई पोर्तुडु बुडुगडिगु अट्टने मल्तदित्तिरु जोकुलु प्रार्थने मल्ति बोक्क इंजिनियर अपूर्व कारंत कार्यक्रम उदिपन मल्तिरु अपूर्व कारंत पातेर्तु कन्नड मित्तु बजि प्रीति अत्तंदे भक्तिला उप्पोडु उंदु नम्म नाडद भाषे अंचादु कन्नडनु नम्म दूर दींड नम्म संस्कृतिने दूर दीनंच आपुंडु अंचादु कन्नडनु प्रीति मल्पुनेत ओट्टुगु आराधने मल्पुलेंद पंडेरु शाले प्रिंसिपालिरु जॉय जीवन रॉय गुरुकार्मेड सुरूत सर्ति एसडीएम शालेड कल्पन जोकुले बरेन बूकुलिन बुडुकडे मल्तुदु इतिहास सृष्टि मल्तिरु बूकुलिन बरेन अनुष कृष्ण बोक्क प्रतिष्ठा शेट्टि ईर्वेरेन्ल स्टेजिग लेपुडादु अक्लिन इल्ल दक्लिन ओट्टुगु शाल पाडदु नेंपुद काणिके कोर्दु मर्यादि मल्तिरु बूकुलिन बगेट्टु ईर्वेर्ल अनुभवलिन तेरिपायिरु बजपिद नलिक्य बजनेतु ओन्न धीनराज कळवार बोक्क शैक्षणिक संयोजकि उषा हेगडे पातेर्दु बूकुलिन बरेन जोक्लेग एड्डेप्पु बैक्यरु रश्मिका बिन्नेरिनु पोलबु मल्तु कोरियरु दीप्ति कार्यक्रम सुधार्त कोरियरु विद्यार्थिलु नाडगीते पंडेरु पुडि जोक्लेन नलिके पदपन्पुन नलिके भजने इंच बेते बेते कार्यक्रम मुडिदु बत्तंडु कन्नड के एंटु ज्ञानपीठ प्रशस्ति लभिसुत्तदे अष्टु ज्ञानपीठ प्रशस्ति यहा भाषे कूड सिक्किरोदिल्ल एर सवि वर्ष इतिहास नम कन्नड भाषे एर सवि वर्ष योचने मक्कळे आगिन्नू इंग्लिश इरबहुदु हिंदी इरबहुदु तोट्टिन कूसागिदे
ಅಷ್ಟು ಪರಂಪರೆ ಇರುವಂತಹ ಕನ್ನಡ ಭಾಷೆ ನಮ್ಮ ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಲೆಯೂರಬೇಕಲ್ಲ. ಕನ್ನಡ ಭಾಷೆಯನ್ನು ವಿನೋದ ಭಾವವು ಕನ್ನಡ ಲಿಪಿಯನ್ನು ನೋಡಿ ವಿಶ್ವದ ಲಿಪಿಗಳ ರಾಣಿ ಅಂತ ಹೇಳ್ತಾರೆ. ಅಷ್ಟು ಸುಂದರ ಅಲ್ಲ ಕನ್ನಡ ಭಾಷೆ ಬರೆಯುವಾಗಲೇ, ಅಂದರೆ ಕನ್ನಡವನ್ನು ನಾವು ಬರೆಯುವಾಗಲೇ ದುಂಡು ದುಂಡಾಗಿ ಎಷ್ಟು ಸುಂದರವಾಗಿ ಕಾಣ್ತದೆ. ಅಷ್ಟು ಸುಂದರವಾಗಿರುವಂತಹ ಒಂದು ಭಾಷೆ ಅದು ನಮ್ಮ ಕನ್ನಡ ಅಂತ ಹೇಳಿಕ್ಕೆ ನಮಗೆ ಬಹಳ ಹೆಮ್ಮೆ. ಕುಡ್ಲಾಕುಡಿಯಲ್ ಬೈಲ್ದ ಶಾರದಾ ವಿದ್ಯಾಲಯಡು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ನಡಪಾದಿರು. ಬೆದ್ರದ ಕೆನ್ರಾ ಇಂಜಿನಿಯರಿಂಗ್ ಕಾಲೇಜಿದ ಜೊತೆ ಪ್ರಾಧ್ಯಾಪಕರು ಗಣೇಶ್ ಕಾಮತ್ ಮಲ್ಲಾಪಿ ನಿರಾದಿತ್ತಿರು. ಶುಕ್ರವಾರ ಕರ್ನಾಟಕ ರಾಜ್ಯೋತ್ಸವದ ದಿನಾಚರಣೆದ ಲೆಕ್ಕುಡು ಕುಡ್ಲಕುಡಿಯಲ್ ಬೈಲ್ದ ಶಾರದಾ ವಿದ್ಯಾಲಯಡು ವಿಶೇಷ ಕಾರ್ಯಕ್ರಮಲಿನ ದೀದಿತ್ತಿರು. ಸಂಸ್ಥೆಡು ಬರವು ಕಲ್ಪನಕುಲು ಸುರುಕು ಬಿನ್ನೆರಿನ ಬ್ಯಾಂಡ್ ವಾದ್ಯ ಮೇಳಡು ಲೆತೊಂದು ಬತ್ತಿರು. ಐಡಿದು ಬೊಕ್ಕ ಕನ್ನಡ ಪದುಕುಲಿನ ಪಂಡೆರು. ರಾಷ್ಟ್ರ ಬಾವುಟ ಏರಾದ ಕನ್ನಡ ಬಾವುಟ ರಾಪಾಯರು. ರಾಷ್ಟ್ರಪದ ಬೊಕ್ಕ ನಾಡಪದ ಪಂಡೆರು. ಬೆದ್ರದ ಕೆನ್ರಾ ಇಂಜಿನಿಯರಿಂಗ್ ಕಾಲೇಜಿದ ಜತೆ ಪ್ರಾಧ್ಯಾಪಕರು ಗಣೇಶ್ ಕಾಮತ್ ಬೆತ್ರಮಲ್ಲ ಬಿನ್ನೆರಾದಿತ್ತಿರು. ಗಣೇಶ್ ಕಾಮತ್ ಪಾತಿರ್ತು ರಾಜ್ಯೋತ್ಸವದ ಮಹತ್ವ ತೇಪಾಯರು. ಶಾರದಾ ವಿದ್ಯಾಲಯ ಬರವು ಸಂಸ್ಥೆಯಲ್ಲಿನ ಗುರುಕಾರ್ಯರು ಡಾಕ್ಟರ್ ಎಂಬಿ ಪುರಾಣಿಕ್ ಪಾತಿರ್ತು ಕನ್ನಡ ಭಾಷೆದ ಅಭಿಮಾನನು ನಮ್ಮ ಮಾತ ಬುಲೆ ಪಾವನಡು ಕನ್ನಡ ಪೊರ್ಲುದ ಭಾಷೆ ಐನೆ ನಮ್ಮ ಬದುಕಡು ಸೇರ್ಸಾವನುಗಾಂದು ಪಂಡೆರು. ಟ್ರಸ್ಟಿ ಸುಧಾಕರ್ ರಾವ್ ಪೇಜಾವರ ಸೌತು ಕೆನರಾ ದ್ರಾವಿಡ ಬ್ರಾಹ್ಮಣ ಅಸೋಸಿಯೇಷನ್ ಗುರುಕಾರ್ಯರು ಪ್ರಭಾಕರ್ ರಾವ್ ಪೇಜಾವರ ಪದವಿ ಪೂರ್ವ ಕಾಲೇಜು ಪ್ರಿನ್ಸಿಪಾಲರು ಪ್ರಕಾಶ್ ನಾಯ್ಕ್ ಪ್ರಿನ್ಸಿಪಾಲರು ಸುನೀತಾ ವಿಮಡಿ ಪ್ರಿನ್ಸಿಪಾಲರು ದಯಾನಂದ ಕಟೀಲ್ ಕಾರ್ಯಕ್ರಮಟು ಪಾಲ್ದು ತುಂಡಿರು. ಜಗತ್ತನ್ನು ಪ್ರೀತಿಸುವ ಮೊದಲು ಜಗತ್ತಿಗೆ ಬಂದಾಗ ಮೊದಲು ಯಾರನ್ನು ಕಂಡದ್ದು ನೀನು? ತಾಯಿಯನ್ನು. ಆಗ ನಿಮಗೆ ಬುದ್ಧಿ ಇರಲಿಲ್ಲ, ಯೋಚನೆ ಇರಲಿಲ್ಲ, ತಾಯಿಯ ಮುಖವನ್ನು ನೋಡಿದ್ದೀರಿ, ತಾಯಿ ನಿಮ್ಮ ಮುಖವನ್ನು ನೋಡಿದ್ದೀರಿ. ನಿಮ್ಮ ಬೆಳವಣಿಗೆಯಲ್ಲಿ ತಾಯಿ ಅತ್ಯಂತ ಮಹತ್ವವಾದಂಥ ಒಂದು ಪಾತ್ರವನ್ನು ವಹಿಸ್ತದೆ. ಇದು ರಾಮ ನೀಡಿದಂಥ ಒಂದು ಮಾತು ಏನಿದೆ ಸಂಸ್ಕೃತದ ವಿದ್ಯಾರ್ಥಿಗಳಿಗೆ ಬಹುಶಃ ಬಾಯಿಪಾಠ ಇದೆ. ಎಂಥ ಮಾತದು? ರಾಮ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಿಸಿ, ನನಗೆ ತಾಯಿ ಮತ್ತು ತಾಯಿ ನಾಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠ. ಲಕ್ಷ್ಮಣನಿಗೆ ಅರ್ಥ ಆಗ್ತದೆ, ಅಯೋಧ್ಯೆಗೆ ವಾಪಸ್ ಹೊರಡ್ತಾರೆ. ನೋಡಿ ಎಂಥ ಒಂದು ಶುಭ ದಿನ ನಾವು ಇಲ್ಲಿ ಈ ಘಟನೆಯನ್ನು ಮಾತಾಡ್ತಾ ಇದ್ದೇನೆ ನೋಡಿ. ಕಲ್ಜಿಗೊಡು ಭಜನೆ ದೇವರನ್ನು ಒಲಿಪಾವನ ಶ್ರೇಷ್ಠ ಧಾರ್ಮಿಕ ಶಕ್ತಿ ಆದುಂಡೊಂದು ಆರ್ಎಸ್ಎಸ್ ಜೊತೆ ಕಾರ್ಯವಾಹಕರು ಪಿಎಸ್ ಪ್ರಕಾಶ್ ಬಂದರು. ಕರಾವಳಿ ಸೇವಾ ಪ್ರತಿಷ್ಠಾನ ಕುಡ್ಲದ ನಿಲೆಟ್ ಸುರತ್ಕಂಡ ಜಿಲ್ಲಾ ಮಟ್ಟದ ನಲಿಕೆ ಭಜನೆ ಉದಿಪನ ಮಲ್ತದು ಅರ್ಪಾತಿರಿಯರು. ಕುಡ್ಲ ಬಡಕಾಯಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಡಾಕ್ಟರ್ ಭರತ್ ಶೆಟ್ಟಿ ವೈ ಸಾರಥ್ಯೊಡು ಕರಾವಳಿ ಸೇವಾ ಪ್ರತಿಷ್ಠಾನ ಕುಡ್ಲದ ನಿಲೆಟ್ ಸುರತ್ಕಂಡ ದೀಪಾವಳಿ ಸಂಭ್ರಮ 2024 ಕಾರ್ಯಕ್ರಮ ರಡ್ಡ ದಿನ ನಡೆತೊಂದಿತ್ತದು. ಜಿಲ್ಲಾ ಮಟ್ಟದ ನಲಿಕೆ ಭಜನೆ ಪಂಥ ಸಂಪ್ರದಾಯದ ಗೂಡು ದೀಪ ಪಂಥ ಬೊಕ್ಕ ತೆನಸು ಮೇಳ ದೀವೊಂದಿರು. ಆರ್ಎಸ್ಎಸ್ದ ಜತೆ ಕಾರ್ಯವಾಹಕರು ಪಿಎಸ್ ಪ್ರಕಾಶ್ ಕಾರ್ಯಕ್ರಮ ಉದಿಪನ ಮಲ್ತಿರು. ಪಿಎಸ್ ಪ್ರಕಾಶ್ ಪಾತಿರ್ತು ಕಲ್ಜಿಗೊಡು ಭಜನೆ ದೇವರಿನ ಒಲಿಪಾವನ ಶ್ರೇಷ್ಠ ಧಾರ್ಮಿಕ ಶಕ್ತಿ ಆದುಂಡು. ಭಜನೆ ಭಕ್ತಿದ ಮಾರ್ಗ, ಒಟ್ಟಾದ ಭಜನೆ ಮಲ್ತಂಡ ಅವರು ಭಕ್ತಿ ಬೊಕ್ಕ ಶಕ್ತಿ ಹೆಚ್ಚುಂಡು. ಅಂಚಾದ ಇಂಚಿನ ಕಾರ್ಯಕ್ರಮ ನಡತೊಂದೇ ಒಪ್ಪಡೆಂದು ಅರಿಯಡೆಪ್ಪು ಬೈಕಿರು. ಡಾಕ್ಟರ್ ಭರತ್ ಶೆಟ್ಟಿ ವೈ ಪಾತಿರ್ದು ನಮ್ಮ ನಂಬಿಕೆ ಸಂಪ್ರದಾಯಕ್ಕೂ ಒಡಕು ಕನಪುನ ಕೆಲಸ ನಡತೊಂದುಂಡು. ಇಂಚಿನ ಪೊರ್ತುಡು ಹಿಂದೂ ಸಮಾಜ ಲಕ್ಕದು ಸರಿಯಾಯಿನ ಎದುರುತ್ತರ ಕೊರ್ಪುಂಡುಂದು ಪಂಡೆರು. ಮೇಯರ್ ಮನೋಜ್ ಕುಮಾರ್ ಕೋಡಿಕಲ್, ಬಿಜೆಪಿ ಮಂಡಲ ಗುರುಕಾರ್ಯರು ರಾಜೇಶ್ ಕೊಟ್ಟಾರಿ, ಕರಾವಳಿ ಸೇವಾ ಪ್ರತಿಷ್ಠಾನ ಕುಡ್ಡದ ಗುರುಕಾರ್ಯರು ಭರತ್ರಾಜ್ ಕೃಷ್ಣಾಪುರ ಪ್ರತಿಷ್ಠಾನ ಮಾತಾ ಸದಸ್ಯರು ಪಾಲ್ದೆ ತೊಂಡೆರು. ತುಳು ಲಿಪಿ ಕಲ್ಪನ ತುಳುನಾಡದ ಸಂಪ್ರದಾಯದ ಬದುಕದ ರೀತಿ ನೀತಿ ತೋಚಾವ್ನ ತರಾವರಿ ಸಾಧನಲಿನ ಪ್ರದರ್ಶನ ದಿದಿತ್ತಿರು. ಇಲ್ಲಿ ಆರಾಧನೆ, ಇಲ್ಲಿಯ ದೇವಸ್ಥಾನಗಳು, ಇಲ್ಲಿಯ ದೈವಸ್ಥಾನಗಳು, ನಾಗಸ್ಥಾನಗಳು, ನಮ್ಮ ಸಂಸ್ಕೃತಿ, ಭಾಷೆ ಇದೆಲ್ಲವನ್ನು ಜನ ಮೆಚ್ಚಿಕೊಳ್ತಾರೆ. ಇವತ್ತು ಅದೇ ಸಾಲಿಗೆ ಇನ್ನೊಂದು ಸೇರಿರುವಂಥದ್ದು ಭಜನೆ. ದೇವರು ಒಲಿಯುವಂಥ ಒಂದು ದೊಡ್ಡ ಸಾಧನ ಅದು ಭಜನೆ ಅಂತ ಹೇಳುವುದನ್ನು ಕೂಡ ನಾವು ಕೇಳ್ತೀವಿ. ಕಲಿಯುಗದಲ್ಲಿ ಭಜನೆಯೇ ಆರಾಧನೆಯೇ ಮುಖ್ಯ ಅಂತ. ಕಲಿಯುಗದಲ್ಲಿ ಭಗವಂತನೇ ಕೊಟ್ಟಿರುವಂಥ ಒಂದು ಸಾಧನ ಅಂದರೆ ತುಂಬ ಸುಲಲಿತವಾಗಿ ಸುಲಭವಾಗಿ ಮಾಡಬಹುದಾದಂಥದ್ದು ಭಜನೆ ಅಂತ. ಕುಣಿತ ಭಜನದ ನಮ್ಮ ಜೀವನದ ನಮ್ಮ ಸಂಪ್ರದಾಯದ ಒಂದು ಭಾಗವಾದ ಭಜನೆ ಏನಿದೆ ಅದಕ್ಕೆ ಪ್ರೋತ್ಸಾಹ ಕೊಡುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಜಿಲ್ಲಾ ಮಟ್ಟದ
ಕುಣಿತ ಭಜನ ಸ್ಪರ್ಧೆಯನ್ನು ಇವತ್ತು ಆಯೋಜನೆ ಮಾಡಿರ್ತಾರೆ. ನಾನು ಕರಾವಳಿ ಸೇವಾ ಪ್ರತಿಷ್ಠಾನದ ಎಲ್ಲ ಸದಸ್ಯರುಗಳಿಗೆ ಇಡೀ ಹಿಂದೂ ಸಮಾಜದ ಪರವಾಗಿ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ವಿಧಾನ ಪರಿಷತ್ ಸದಸ್ಯರು ಐವನ್ ಡಿಸೋಜಾ ದುಂಬಾಳ್ತಿಡ್ ಭಾವೈಕ್ಯ ಸಂಗಮ 10ನೇ ವರ್ಷದ ದೀಪಾವಳಿ ಸಂಭ್ರಮಾಚರಣೆ ಗುರುವಾರ ಕದ್ರ ಪಾರ್ಕ್ಡ್ ನಡೆತಿದೆ. ಬಿದ್ರ ಜೈನ ಮಠಾಧೀಶರು ಕಾರ್ಯಕ್ರಮ ಉದ್ದೀಪನ ಮಾಡುತ್ತಿದ್ದಾರೆ. ಭಾವೈಕ್ಯ ಸಂಗಮ 10ನೇ ವರ್ಷದ ದೀಪಾವಳಿ ಸಂಭ್ರಮ ಆಚರಣೆ ಗುರುವಾರ ಕದ್ರ ಪಾರ್ಕ್ದ ಸ್ವರ್ಣ ಕಲಾ ಮಂಟಪಡು ನಡೆತಿದೆ. ವಿಧಾನ ಪರಿಷತ್ ಸದಸ್ಯರು ಐವನ್ ಡಿಸೋಜಾ ಗುರುಕಾರ್ಮೆಡ್ ನಡೆತಿನ ಚಿತ್ರಣಾ ಕಾರ್ಯಕ್ರಮವನ್ನು ಬೆದ್ರ ಜೈನ ಮಠೊತ್ತ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯ ವರ್ಯ ಮಹಾಸ್ವಾಮೀಜಿ ಉದಿಪನ ಮಲ್ತಿರು. ಕರ್ನಾಟಕ ಥಿಯಾಲಾಜಿಕಲ್ ಕಾಲೇಜ್ ಪ್ರಿನ್ಸಿಪಾಲರು ಹೆಚ್ಎಂ ವಾಟ್ಸನ್, ಯೂನಿವೆಫ್ ಕರ್ನಾಟಕ ಗುರುಕಾರ್ಯರು ರಫಿಯುದ್ದೀನ್ ಕುದ್ರೋಳಿ, ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯ ಕುಡ್ಲ ಉರೋಸ್ಟೋರ್ದ ವಿಶ್ವೇಶ್ವರಿ, ದುಂಬುದ ಮಂತ್ರಿ ಬಿ ರಮಾನಾಥ ರೈ, ದುಂಬುದ ಶಾಸಕರು ಜಿಆರ್ ಲೋಬು, ಜಿಲ್ಲಾ ಕಾಂಗ್ರೆಸ್ ಗುರುಕಾರ್ಯರು ಬೊಕ್ಕ ವಿಧಾನ ಪರಿಷತ್ ಸದಸ್ಯರು ಹರೀಶ್ ಕುಮಾರ್, ಕರ್ನಾಟಕ ಗೋಂಕು ಅಭಿವೃದ್ಧಿ ನಿಗಮದ ಗುರುಕಾರ್ತಿ ಮಮತಾ ಡಿಎಸ್ ಗಟ್ಟಿ, ಕುಡ್ಲ ನಗರಾಭಿವೃದ್ಧಿ ಪ್ರಾಧಿಕಾರದ ಗುರುಕಾರ್ಯರು ಸದಾಶಿವ ಉಳ್ಳಾಲ, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಗುರುಕಾರ್ಯರು ಸ್ಟ್ಯಾನ್ಲಿ ಅಲ್ವಾರಿಸ್, ಬೊಕ್ಕ ಪ್ರದೀಪ್ ಕುಮಾರ್ ಕಲ್ಕುರ, ಸುರೇಶ್ ಬಳ್ಳಾಳ್, ಜಯಶೀಲ ಅಡ್ಯಂತಾಯ, ಅಲ್ವಿನ್ ಡಿಸೋಜಾ, ಜಯರಾಮ್ ಶೇಖ, ಪುಷ್ಪರಾಜ್ ಜೈನ್, ಕವಿತಾ ಐವನ್ ಡಿಸೋಜಾ ಇಂಚ ಬೇತಿ ಬೇತೆ ಕ್ಷೇತ್ರ ವಲಯದ ನಾಯಕರು ಪಾಲ್ದೆ ತೊಂಡರು. ಸೌಹಾರ್ದ ದೀಪಾವಳಿ ಲೆಕ್ಕೊಡು ನಲಿಕೆ ಭಜನೆ ಚಿತ್ರಕಲಾ ಪಂಥ ಗೋಡದೀಪ ಪಂಥ ನಡೆತಿದೆ. ಹಿಂದೂ ಸಮಾಜಕ್ಕೆ ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಸೇರಿ ದೀಪಾವಳಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಭಾವೈಕ್ಯತೆ ಸಂಗಮವಾಗಿ 10ನೇ ವರ್ಷದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ಜನರ ಸಂಖ್ಯೆ ಭಾಗವಹಿಸುವಿಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಭಜನೆ ಕುಣಿತ ಇರ್ಬೋದು ಅಥವಾ ಚಿತ್ರಕಲಾ ಸ್ಪರ್ಧೆ ಇರ್ಬೋದು, ಸುಮಾರು ರೆಕಾರ್ಡ್ 800 ಜನ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಭಜನೆಯಲ್ಲಿ ಸುಮಾರು 12 ಗ್ರೂಪ್ಗಳು ಭಾಗವಹಿಸ್ತಾ ಇದ್ದಾರೆ. ಅಂದರೆ ದೀಪಾವಳಿ ಹಬ್ಬವನ್ನು ಎಲ್ಲರೂ ಸೌಹಾರ್ದತೆ ಬಯಸ್ತಾರೆ, ಏಕತೆಯನ್ನು ಬಯಸ್ತಾರೆ, ಎಲ್ಲರೂ ಒಟ್ಟಾಗಿ ಅಣ್ಣ ತಮ್ಮದಿನಂತಿರಬೇಕು. ನಾನು ಕ್ರಿಸ್ಮಸ್ ಆಚರಣೆ ಮಾಡ್ತೇನೆ, ದೀಪಾವಳಿ ಮಾಡ್ತೇನೆ, ರಂಜಾನ್ ಮಾಡ್ತೇನೆ, ಇದರಿಂದ ನಮಗೆ ಮನಸ್ಸಿಗೆ ನೆಮ್ಮದಿ ಬಂದಿದೆ ಮತ್ತು ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸುರತ್ಕಲ್ ಬಂಟರ್ನ ಸಂಘದ ನಿಲೆಟ್ ಬಂಟರ್ನ ಭವನಡು ಯಕ್ಷಸಿರಿ ಯಕ್ಷಗಾನ ತರಬೇತಿ ಕೇಂದ್ರದ 2ನೇ ವರ್ಷದ ಲೇಸ್ ರಾಜ್ಯೋತ್ಸವ ದಿನ ತಾನೇ ನಡೆತಿದೆ. ಸುರತ್ಕಲ್ ಬಂಟರ್ನ ಸಂಘದ ನಿಲೆಟ್ ಶುಕ್ರವಾರ ಸುರತ್ಕಲ್ ಬಂಟರ್ನ ಭವನಡು ಯಕ್ಷಸಿರಿ ಯಕ್ಷಗಾನ ತರಬೇತಿ ಕೇಂದ್ರದ 2ನೇ ವರ್ಷದ ಲೇಸ್ ಅಟ್ಟನೆ ಮಲ್ತಿದ್ದಿತ್ತಿರು. ಬಂಟರ್ನ ಸಂಘದ ಕಾರ್ಯಂತ್ಯರು ಲೀಲಾಧರ ಶೆಟ್ಟಿ ಕಟ್ಲ ಮಾತೆರೆಲ್ಲ ಎದ್ಕೊಂಡಿರು. ಸಂಘದ ಗುರುಕಾರ್ಯರು ಲೋಕಯ್ಯ ಶೆಟ್ಟಿ ಗುರುಕಾರ್ಮೆಡು, ದುಂಬುದ ಗುರುಕಾರ್ಯರು ಉಲ್ಲಾಸ ಆರ್ ಶೆಟ್ಟಿ ಕಾರ್ಯಕ್ರಮ ಉದಿಪನ ಮಲ್ತಿರು. ಉಲ್ಲಾಸ ಆರ್ ಶೆಟ್ಟಿ ಪಾತಿರ್ದು ಮಾತಾ ಕಲೆಕ್ಲೆ ನಂಚ ಜಾತಿ ಮತ ಪಂಥ ಮದ್ದತಿದ ಉಪ್ಪು ನಂಚಿನ ಕಲೆ ಯಕ್ಷಗಾನ. ಕರ್ನಾಟಕ ದೇಶ ಬುಡ್ದು ಅಂತಾರಾಷ್ಟ್ರ ಮಟ್ಟೋಡ್ಲ ಇತ ಯಕ್ಷಗಾನ ಎಂಚಿನ ಅಂದ ತೋಚಾದು ಕೊಡ್ತುಂಡು. ನಮ್ಮ ದುಂಬುದಕ್ಲು ಭಾರಿ ಕಷ್ಟುಡು ಯಕ್ಷಗಾನ ಒರಿಪಾವೊಂದು ಬೈದಿರು. ಮಾತ ಜನಕ್ಕೆಲ್ಲ ಕಲಾಮಾತೆ ಕೈತಡೆ ಲೆಪ್ಪುವೆರು. ಆಂಡ ಅಜತೊನ್ನ ಬಿರೆಲ್ ಲೆಕ್ಕದಾತೆ ಜನನು ಮಾತ್ರ ಎಂದು ಬಂಡೆರು. ಯಕ್ಷ ಸಿರಿತ ಆಜಿ ಜನ ಸಾಧಕಿರು ಕಲಾವಿದರಿಗೆ ತಮ್ಮನದ ಮರ್ಯಾದೆ ಮಲ್ತಿರು. ಉದ್ಯಮಿ ಬೊಕ್ಕ ಬಂಟರ್ನ ಸಂಘದ ನಿರ್ದೇಶಕಿರು ಗಿರೀಶ್ ಎಂ ಶೆಟ್ಟಿ ಕಟೀಲ್ ಪಾತಿರ್ತು ಸುರತ್ಕಲ್ ಕ್ಷೇತ್ರದ ಜೋಕುಲು ಭಾರಿ ಪುಣ್ಯವಂತಿರು. ಎಳೆನ್ಮ ವರ್ಷಲಡು ದುಂಬು ಬೊಕ್ಕ ಇತ್ತೆಗೆ ಭಾರಿ ವ್ಯತ್ಯಾಸ ಉಂಡು. ಯಕ್ಷಗಾನ ಅಂತಾರಾಷ್ಟ್ರ ಮಟ್ಟಡು ಗುರುತು ಮಲ್ತೊಂದುಡು. ಯಕ್ಷಗಾನಡು ಅರ್ಥ ಪನುಡುಂದಾಂಡ ರಾಮಾಯಣ ಮಹಾಭಾರತ ಇಂಚ ಮಾತ ಕತೆಲ ತೆರೆದುಪ್ಪಡು. ಒಂಜಿ ವೇಷಗೂ ಎದುರು ಸರಿಯಾಯಿನ ಉತ್ತರ ಕೊರಡು ಎಜ್ಜಿಂದಾಂಡ ಆ ವೇಷದ ಮರ್ಯಾದೆ ಪೋಪುಣುಂದು ಪಂಡೆರು. ಯಕ್ಷಗುರು ರಾಕೇಶ್ ರೈ ಅಡ್ಕದಾರಿಗೆ ಶಿಷ್ಯರು ಒಟ್ಟು ಸೇರಿದು ಸಮ್ಮನದ ಮರ್ಯಾದೆ ಮಲ್ತಿರು. ಶಾರದಾ ಸೇವಾ ಟ್ರಸ್ಟ್ ಸುರತ್ಕಲ್ದ ಗುರುಕಾರ್ಯರು ವೈ ರಾಘವೇಂದ್ರ ರಾವ್, ಸುರತ್ಕಲ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಗುರುಕಾರ್ಯರು ಅಶೋಕ್ ಶೆಟ್ಟಿ ತಡಂಬೈಲ್, ಸುಭಾಷಿತ ನಗರ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ದ ಪಣವು ಅಧಿಕಾರಿ ನರಸಿಂಹ ಸುವರ್ಣ, ಬಂಟರ್ನ ಸಂಘದ ನಿರ್ದೇಶಕಿರು ಧನಂಜಯ ಶೆಟ್ಟಿ ಕಟ್ಲ, ಮಾನವ ಸಂಪನ್ಮೂಲ ನಾಯಕಿರು ವಾಸು ನಾಯ್ಕ್ ಬಿನ್ನಿರಾದ ಪಾಲ್ದೆ ತುಂಡಿರು. ಸುರತ್ಕಲ್ ಬಂಟರ್ನ ಸಂಘದ ಪೊಂಚೋಲಿನ ವಿಭಾಗದ ಗುರುಕಾರ್ದಿ ಭವ್ಯ ಎ ಶೆಟ್ಟಿ, ಬಂಟರ್ನ ಸಂಘದ ಒತ್ತು ಗುರುಕಾರ್ಯರು ಪುಷ್ಪರಾಜ ಶೆಟ್ಟಿ, ಪಣವ ಅಧಿಕಾರಿ ಅವಿನಾಶ್ ಶೆಟ್ಟಿ, ಪೊಕ್ಕ ಪದಾಧಿಕಾರಿಗಳು ಸದಸ್ಯರು ಈ ಪೊರ್ತುಡಿತ್ತಿರು. ಹಿಂದಿನಿಂದ ನಮ್ಮ ಪೂರ್ವಜರೆಲ್ಲ ಬಹಳ ಕಷ್ಟದಿಂದ ಈ ಕಲೆಯನ್ನು ಉಳಿಸಿಕೊಂಡು ಅನೇಕ ತಲತಲಾಂತರದಿಂದ ಮುಂದುವರಿಸಿಕೊಂಡು ಇವತ್ತು ನಮ್ಮ ಕೈಗೆ ನೀಡಿದ್ದಾರೆ. ಪ್ರಸ್ತುತ ಇರುವಂಥ ನಾವೆಲ್ಲ ಇದನ್ನು ಮುಂದುವರಿಸಿಕೊಂಡು ಹೋಗುವಂಥ ಮಹತ್ವರವಾದಂಥ ಜವಾಬ್ದಾರಿ ನಮ್ಮ ಮೇಲುಂಟು. ಒಬ್ಬರು ಹೇಳಿದ್ದಕ್ಕೆ
ಸರಿಯಾಗಿ ಉತ್ತರ ಕೊಡಲೇಬೇಕು, ಇಲ್ಲದಿದ್ದರೆ ಅಲ್ಲಿ ಆ ಪಾತ್ರದ ಗೌರವ ಹೋಗ್ತದೆ. ಅಂತಹ ಯಕ್ಷಗಾನವನ್ನು ಮಕ್ಕಳಲ್ಲಿಯೇ ಕಳಿಸಿದರೆ ಅವರ ಜ್ಞಾನ ವೃದ್ಧಿಯಾಗುತ್ತದೆ, ಅವರು ಮಾತಾಡುವಂತಹ ಉಚ್ಚಾರ ತುಂಬ ಚೆನ್ನಾಗಿರ್ತದೆ. ತುಳುನಾಡ ತುಡರು ಪರ್ಬ ದೀಪಾವಳಿಡು ಅಂಗಡಿ ಪೂಜೆದ ಪುದರಡು ಸಂಪುತ್ತುದ ಯಜಮಾಂದಿ ಶ್ರೀಲಕ್ಷ್ಮೀ ದೇವಿನ ಆರಾಧನೆ ಮನ್ಪುವೆರು. ಕುಡ್ಲದ ನಮ್ಮ ಕುಡ್ಲ ಚಾನೆಲ್ ಸಂಸ್ಥೆಡು ಶುಕ್ರಾರ ಶ್ರೀಲಕ್ಷ್ಮೀ ಪೂಜೆ ನಡಪಾಡು. ಸುಖ ಸಂಪತ್ತು ಆರೋಗ್ಯ ಭಾಗ್ಯಕ್ಕೂ ಶ್ರೀಲಕ್ಷ್ಮಿನ ಇಂಬುನಟ್ಟೊಂಡು. ಹೆಜ್ಜೆಯ ಮೇಲೆ ಹೆಜ್ಜೆಯ ನುಕ್ಕುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಭಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಭಾರಮ್ಮ ಇಂಚ ಪುರಂದರದ ಸಿರು ಸಂಪುತ್ತುದ ಯಜಮಾಂದಿ ಸಿರಿಲಕ್ಷ್ಮೀ ದೇವಿನ ಸುಗಿತೊಂದಿರು. ಸಾಧು ಸಜ್ಜನರೆನ ಪೂಜಿದ ಪುರ್ತುಡು ಅಲಿಟ್ಟು ದೆಂಗದಿನ ಬೊಲ್ನೀದಂಚ ಪಜ್ಜಿದ ಮಿತ್ತು ಪಜ್ಜಿದಿ ಒಂದು ಲಕ್ಷ್ಮೀ ಬರುಡುಗೆ. ದೀಪಾವಳಿ ಮೂಜಿ ದಿನದ ತುಡರು ಪರ್ಬುಡು ಬೇತೆ ಬೇತೆ ಆಚರಣೆಲು ಇತ್ತದು ಐಟ್ ಸಿರಿಲಕ್ಷ್ಮಿ ಪೂಜೆ ಇಸೇಸವಾದುಂಡು. ಸಂಘ ಸಂಸ್ಥೆಲು ಉದ್ಯಮಲೆನ ಆಫೀಸ್ಲಡು ಧನಲಕ್ಷ್ಮಿ ಪೂಜೆ ಕರಿಪುವೆರು. ಇಂದೆನು ಬೇರೆದಕ್ಲು ಪರ್ಬದ ಅಕೇರಿಗೆ ಅಂಗಡಿ ಪೂಜೆ ಎಂದು ಆಚರಣೆ ಮಲ್ಪುವೆರು. ಕುಡ್ಲದ ನಮ್ಮ ಕುಡ್ಲ ಚಾನೆಲ್ ಸಂಸ್ಥೆಡು ಶುಕ್ರವಾರ ಶ್ರೀಲಕ್ಷ್ಮಿ ಪೂಜೆ ನಡಪಾದು ಆರೋಗ್ಯ ಭಾಗ್ಯ ಸುಖ ಸಂಪತ್ತುಗಾದು ಎಂಬುನಟ್ಟುಂಡು. ಸಂಸ್ಥೆಡು ಪ್ರತಿಯೊಂಚಿ ವಿಡಿಯೋ ಕ್ಯಾಮರಾ ಕಂಪ್ಯೂಟರ್ ಸಾಧನಲು ಸ್ಟುಡಿಯೋ ಪ್ರಸಾರ ಕೇಂದ್ರ ಇಂಚ ಪ್ರತಿಯೊಂಚಿಟ್ಲ ಆರತಿ ಪತ್ತದು ಪೂಜೆ ಕರಿತಡು. ನಮ್ಮ ಕುಡ್ಲ ಸಂಸ್ಥೆದ ನಿರ್ದೇಶಕಿರು ಲೀಲಾಕ್ಷಬಿ ಕರ್ಕೇರ ದುಂಬಾಳ್ತಿಡು ಸಂಸಾರದ ಕುಳು ಇತ್ತದು ನಡತನ ಲಕ್ಷ್ಮಿ ಪೂಜೆಡು ನಮ್ಮ ಕುಡ್ಲ ನಿರ್ದೇಶಕರ ದುಪ್ಪುನ ಕರ್ಕೇರ ಅಣ್ಣೆ ಮೆಗ್ಗೆನಕ್ಳು ಹರೀಶ್ ಬಿ ಕರ್ಕೇರ, ಸುರೇಶ್ ಬಿ ಕರ್ಕೇರ, ಮೋಹನ್ ಬಿ ಕರ್ಕೇರ, ಸಂತೋಷ್ ಬಿ ಕರ್ಕೇರ ಬುಕ್ಕ ಸಂಸಾರದ ಕ್ಲು ಅಂಚನೆ ಮಲ್ಲ ಬಿನ್ನಿರಾದ ಬತ್ತಿನ ಪದ್ಮರಾಜ್ ಆರ್ ಪೂಜಾರಿ ಅಂಚನೆ ಸಂಸ್ಥೆಡ್ ಬೆನ್ ಪಿ ವರ್ಗದ ಕ್ಲು ಪಾಲ್ದೆತ್ತೊಂಡಿರು.
मंगल मंगल्ये सर्वार्थ साधिके शरणे त्र्यम्बके गौरी नारायणी नमोस्तुते जयं देहि यशो देहि विशो देहि पुत्रां देहि धनं देहि सर्वान् कामान् त्रयमे या देवी सर्वभूतेषु लक्ष्मी रूपेण संस्थिता नमस्तस्ये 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 नमो नमो नमः तदा ईतमुट्टोळ तण्ड शीघ्रणति शीघ्रं यानी कान जपापान जके समर्पयामि अनेन आचार्य मुखेन ದೀಪಾವಳಿ ಗೋಪೂಜಿದ ಲೆಕ್ಕೊಡು ಕುಡ್ಲದ ಬಜಲಕೇರಿ ಕೈತಲ್ದ ಮುಖ್ಯ ಪ್ರಾಣ ದೇವಸ್ಥಾನಡು ಶುಕ್ರಾರ ಕಾಂಡೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕರಣ ಒಟ್ಟುಗೂ ಗೋಪೂಜೆ ನಡಪಾಯರು ಪದ್ಮರಾಜ್ ರಾಮಯ್ಯ ಪೂಜಾರಿ ಬೊಕ್ಕ ನಾಯಕರು ಈ ಪೊರ್ತುಡಿತ್ತರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೊಕ್ಕ ಸಾರ್ವಜನಿಕರ ಇತ್ತದು ಕುಡ್ಲದ ಬಜಲಕೇರಿ ಕೈತಲ್ದ ಶ್ರೀ ಮುಖ್ಯ ಪ್ರಾಣ ದೇವಸ್ಥಾನಡು ಗೋಪೂಜೆ ಮಲ್ತಿರು ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನದ ಆಡಳಿತ ಮಂಡಳಿ ಪನೌ ಅಧಿಕಾರಿ ಪದ್ಮರಾಜ ರಾಮಯ್ಯ ಪೂಜಾರಿ ಕೈಕಂಜಿಲೆಗು ಪಂತಿ ತಿನ್ಪಾದು ಮಾಲೆ ಪಾಡದು ತಿಬಿಲೆ ಬೊಲ್ಪು ತೋಜಾದು ಪೂಜೆ ಮಲ್ತಿರು ಮುಖ್ಯಪ್ರಾಣ ದೇವಸ್ಥಾನದ ಗುರುರಾಜ ಉಪಾಧ್ಯಾಯರು ಅನುಗ್ರಹ ಸಂದೇಶ ಕೊರತು ದೇವಿರ್ನಾಥೆ ಪೂಜೆಗು ಸನ್ನವು ಪೆತ್ತ ಕೋಟ್ಯಾನುಕೋಟಿ ದೇವತೆಲು ಕೈಕಂಚಿಲಿನ ಶರೀರಡು ಉಲ್ಲ ಅಂಚಾದು ಅವೆಕ್ಕು ಪೂಜೆ ಮಲ್ತಂಡ ಮಾತೆರೆಗ್ಲ ಎಡ್ಡೆ ಆಪುಣುಂದು ನಮ್ಮ ಶಾಸ್ತ್ರ ಪನ್ಪುಣುಂದು ಪಂಡೆರು ಶಾಂತಲಾ ಗಟ್ಟಿ ರಾಜೇಂದ್ರ ಚಿಲಿಂಬಿ ರವಿ ಪದ್ಮನಾಭ ರೋಹಿದಾಸ್ ವಿಷ್ಣುದಾಸ್ ಪ್ರಮೋದ್ ಲತೀಶ್ ಇಂಚ ಕಾಂಗ್ರೆಸ್ ನಾಯಕರು ಕಾರ್ಯಕರ್ತರು ಪೂಜೆಡು ಪಾಲ್ದೆ ತೊಂಡೆರು ದೇವತೆಗಳೆಲ್ಲ ಹೋಗಿ ಅದಕ್ಕೆ ಶಕ್ತಿ ಕೊಟ್ಟು ಇದ್ದದ್ದನ್ನು ಇದ್ದ ಇರುವಿಕೆಯನ್ನು ತೋರಿಸಿಕೊಟ್ಟದ್ದು ಅದರಲ್ಲಿ ಗೋಪೂಜೆಯನ್ನು ಮಾಡುವುದು ಪ್ರತಿಯೊಂದು ನಮ್ಮ ಫಲಗಳಿಗೆ ನಮ್ಮ ಜೀವನದ ಅಭಿವೃದ್ಧಿಗೆ ಎಲ್ಲದಕ್ಕೂ ಅತ್ಯಂತ ಅವಶ್ಯಕತೆ ಶ್ರೀಯುತ ಪದ್ಮರಾಜವರು ಭಗವಂತ ಅವರಿಗೆ ದೊಡ್ಡ ಯೋಗ್ಯತೆ ಸ್ಥಾನಮಾನ ಎಲ್ಲವನ್ನು ನೋಡಿದ್ದಾನೆ ಯಾವಾಗಲೂ ಅನಾರೋತವಾಗಿ ಗೋಪೂಜೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ ಈ ಬಾರಿ ಗೋಪೂಜೆಯ ದಿವಸ ಹೇಳಿದರೆ ಇವತ್ತು 4 ಗಂಟೆಗೆ ಕಾರ್ತಿಕದ ಪಾಡ್ಯ ಪ್ರಾರಂಭ ಆಗುತ್ತದೆ ನಾಳೆ ರಾತ್ರಿಯ ತನಕ ಪಾಡ್ಯ ಇದೆ ಅಷ್ಟರವರೆಗೆ ಗೋಪೂಜೆ ಮಾಡಲಿಕ್ಕೆ ಪ್ರಶಸ್ತ ಕಾಲ ಅಂತೇಳಿ ಹೇಳಿ ಅದನ್ನು ಶಾಸ್ತ್ರ ಹೇಳ್ತಾರೆ ಗೋಪೂಜೆ ಮಾಡಲಿಕ್ಕೆ ಕಾಲ ಅಂತೇಳಿ ಇಲ್ಲ ಅದನ್ನು ಯಾವಾಗಲೂ ಮಾಡ್ತಾ ಇರಬೇಕು ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಒರಿಪಾ ಒಂದು ಪೋಪುನ ಜವಾಬ್ದಾರಿ ಪಕ್ಷದ ಮಿತ್ತುಡನ್ನೊಂದು ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಗುರುಕಾರ್ಯರು ಸತೀಶ್ ಕುಂಪಲ ಪಂತಿರು ಕುಡ್ಲದ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಆಫೀಸ್ಡ್ ಗೋಪೂಜೆ ಮಲ್ತದು ಅರ್ಪಾತಿರಿಯರು ಬಿಜೆಪಿ ಜಿಲ್ಲಾ ಕಾರ್ಯಾಲಯ ಕುಡ್ಲಡು ಶನಿವಾರ ಕಾಂಡೆ ಗೋಪೂಜೆ ಬುಕ್ಕ ಲಕ್ಷ್ಮೀ ಪೂಜೆ ನಡಪಾದು ಸರ್ಫಿರೆಗ್ಲ ಎಡ್ಡೆ ಆವಡಂದು ನಟ್ಟೊಂಡೆರು ಬಿಜೆಪಿ ಜಿಲ್ಲಾ ಗುರುಕಾರ್ಯರು ಸತೀಶ್ ಕುಂಪಲ ದುಂಬಾಳ್ತಿಡು ಪೆತ್ತದ ಕಾರ ದೆಕ್ಕದು ಪೂತ ಮಾಲೆ ಪಾಡ್ದು ಮುಂಡಗು ಬೊಟ್ಟ ಪಾಡ್ದು ಪುಂಚೋನಕ್ಲು ಆರತಿ ಪತ್ತದು ಪೂಜೆ ಮಲ್ತಿರು ಬಿಜೆಪಿ ಆಫೀಸ್ಡ್ ಶ್ರೀದೇವಿ ಸ್ತೋತ್ರ ಪಾರಾಯಣ ಭಜನೆದ ಒಟ್ಟುಗೂ ಶ್ರೀ ಲಕ್ಷ್ಮೀ ಪೂಜೆ ಮಲ್ತಿರು ಈ ಬಗೆಟ್ಟು ಸತೀಶ್ ಕುಂಪಲ ಪಾತಿರ್ತು ಸಂಸ್ಕೃತಿ ಪರಂಪರೆ ಒರಿಪಾ ಒಂದು ಪೋಪುನ ಜವಾಬ್ದಾರಿ ಇತ್ತಿನ ಪಕ್ಷ ಬಿಜೆಪಿ ಕೈಕಂಜಿಲಿನ ರಕ್ಷಣೆಗೆ ಪ್ರತಿಜ್ಞೆ ಮಲ್ತಿನ ಪಕ್ಷ ಅಂಚಾದು ಬಿಜೆಪಿ ಆಫೀಸ್ ಡೇ ಪೂಜೆ ನಡಪಾ ಒಂದುಲ್ಲ ಅಂದು ಪಂಡೆರು नारायणी नमोस्ते यशो नाम रूपाभ्याम ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲಾ ಕಚೇರಿಯಲ್ಲಿ ವರ್ಷಂಪ್ರತಿ ನಡೆಸುವ ರೀತಿಯಲ್ಲಿ ಇವತ್ತು ದೀಪಾವಳಿಯ ಲಕ್ಷ್ಮೀ ಪೂಜೆ ಮತ್ತು ಗೋಪೂಜೆಯನ್ನು ಆಚರಣೆ ಮಾಡುವುದರ ಮುಖಾಂತರ ಸಮಸ್ತ ಜನರಿಗೆ ಒಳ್ಳೆಯದಾಗಲಿ ಎನ್ನುವ ರೀತಿಯಲ್ಲಿ
ಒಂದು ರಾಜಕೀಯ ಪಾರ್ಟಿ ಆದರೂ ಕೂಡ ನಾವು ಈ ಒಂದು ಆರಾಧನೆ ಮಾಡುವ ಮುಖಾಂತರ ಆಧ್ಯಾತ್ಮಿಕವಾಗಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂಥ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ಪೂಜೆಯನ್ನು ನಡೆಸಿದ್ದೇವೆ. ದೀಪಾವಳಿಯ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ, ಸಂಘಟನಾತ್ಮಕವಾಗಿ ಕೆಲಸ ಕಾರ್ಯವನ್ನು ಮಾಡುವಂಥ ನಮ್ಮ ಎಲ್ಲ ಪಾರ್ಟಿಯ ಕಾರ್ಯಕರ್ತರಿಗೂ ಮತ್ತು ಎಲ್ಲ ಜವಾಬ್ದಾರಿಯುತ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ತ ಜನರಿಗೆ ಕೂಡ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೂಡ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೆ. ಉಳ್ಳಾಲ ಪೊಲೀಸ್ ಸ್ಟೇಷನ್ ಸುತ್ತಗೂ ಸೇರ್ನ ಕಿನ್ನ ರೆಹಮತ್ ನಗರ ಕಜೆ ಬಾಕಿ ಮಾರಡ್ ಬಾಡಿಗೆ ಇಲ್ಲಡು ಗಾಂಜಾ ಮಾರೋಂದಿತ್ತಿನ ಕಂಡನಿ ಬಡಿ ದಿನ ಪತ್ತದೆರು ಎಣ್ಮಕಿಲ ಗಾಂಜಾ ಸ್ವಾಧೀನಕ್ಕೂ ತೆತೊಂದೆರು. ಕುಡ್ಲನಗರ ದಕ್ಷಿಣ ಒತ್ತು ವಿಭಾಗದ ಡ್ರಗ್ಸ್ ವಿರೋಧಿ ಕೂಟ ದುಂಬಾಳ್ತದ ಪೊಲೀಸರು ಕಿನ್ಯ ರೆಹಮತ್ ನಗರ ಕಜೆ ಬಾಕಿ ಮಾರಡು ಬಾಡಿಗೆ ಇಲ್ಲು ಒಂಚಿಟ್ಟು ಗಾಜಾ ಮಾರೊಂದಿತ್ತ ನಕ್ಲಿನ ಮಿತ್ತು ಕಾರ್ಯಾಚರಣೆ ನಡಪಾದರು. ಮಾಡೂರುದ 5 ವರ್ಷ ಪ್ರಾಯದ ನಜೀರ್ ಹುಸೇನ್ ಬೊಕ್ಕ ಕಿನ್ಯ ರೆಹಮತ್ ನಗರದ 37 ವರ್ಷದ ಅಪ್ಸಾತ್ ಇಂಚ ಕಂಡನಿ ಬಡಿದಿನ ಪತ್ತನ ಪೊಲೀಸರು ಮರ್ಯಾದೆ ಗಳಸೊಂದಿತ್ತನ ರೆನಾಲ್ಡ್ ಕ್ವೀಟ್ ಕಾರ್ ಬೊಕ್ಕ ಮೊಬೈಲ್ 2,04,000 ರೂಪಾಯಿ ಬೆಲೆತ್ತ ಎನ್ಮಕಿಲ ಗಾಂಜಾ ಸ್ವಾಧೀನಕ್ಕೂ ದಿತ್ತಂದಿರು. ಒಟ್ಟು 10,00,000 ರೂಪಾಯಿ ಬೆಲೆತ್ತ ಸುತ್ತಲಿನ ಉಳ್ಳಾಲ ಪೊಲೀಸರು ಸ್ವಾಧೀನ ಮಲ್ತೊಂದಿರಿಂದ ತಿಳಿದು ಬೈದಿರು. ಬಂಟ್ವಾಳದ ಸಿದ್ದಕಟ್ಟೆ ಕೊಡಂಗಿಡು ವೀರ ವಿಕ್ರಮ ಜೋಡು ಕರೆ ಕಂಬುಲ ನವೆಂಬರ್ 23ಕ್ಕೆ ಸಮಿತಿದ ಮರ್ಯಾದೆ ಗುರುಕಾರಿರು ದುಂಬುದ ಮಂತ್ರಿ ವಿರಮಾನ ತರೈ ಇತ್ತದ ನಡಪುಂಡು. ಆ ಲೆಕ್ಕೊಡು ಕಂಬುಲದ ಲೆಪ್ಪೋಲೆ ಬುಡುಗಡೆ ಮಲ್ತಿರು. ರಾಜ್ಯದ ದುಂಬುದ ಮಂತ್ರಿ ಬಿರಮಾನ ತುರೈ ಮರ್ಯಾದಿ ಗುರುಕಾರಿ ರಾಧುಪ್ಪನ ಬಂಟ್ವಾಳ ತಾಲೂಕು ಸಿದ್ದಕಟ್ಟೆ ಕೊಡಂಗಿಡು ವೀರ ವಿಕ್ರಮ ಚೋಡುಕೆರೆ ಕಂಬಲ ಸಮಿತಿ ದೀವನ್ನ 2ನೇ ವರ್ಷದ ಕಂಬುಲ ನವೆಂಬರ್ 23ಕ್ಕೆ ನಡೆಪ್ಯರೆ ಉಂಡು. ಅಂಜಾದ್ ವೀರ ವಿಕ್ರಮ ಕಂಬುಲದ ಲೆಪ್ಪೋಲೆ ಬುಡುಗಡೆ ಮಲ್ತಿರು. ಕೃಷ್ಣಪ್ರಸಾದ್ ಆಸರನ್ನ ಗುರುಕಾರ್ಮಿಡು ಶ್ರೀಕ್ಷೇತ್ರ ಪೂಂಚಾಡು ಪ್ರಧಾನ ಪೂಜೆ ಮಲ್ಪನ ಪ್ರಕಾಶ್ ಆಚಾರ್ಯರು 23ಕ್ಕೆ ಕಂಡೆ ಕಂಬುಲ ಉದೀಪನ ಮಲ್ಪಿರು. ಭಯ 7 ಗಂಟೆಗೆ ಶಾಸಕರು ರಾಜೇಶ್ ನಾಯ್ಕ ಗುರುಕಾರ್ಮಿಡು ಸಭಾ ಕಾರ್ಯಕ್ರಮನು ಬಿರಮಾನದ್ರೈ ಉದೀಪನ ಮಲ್ಪಿರು. ವಿಧಾನಸಭೆದ ಸ್ಪೀಕರ್ ಯುಟಿ ಖಾದರ್ ಬುಕ್ಕ ಪೇತಿಬೇತೆ ವಲಯದ ನಾಯಕರು ಬೆಣ್ಣೆರಾದು ಪಾಲ್ದೆ ತುನ್ವಿರು. ಕರ್ನಾಟಕ ರಾಜ್ಯೋತ್ಸವ ಲೆಕ್ಕೊಡು ಪುತ್ತೂರು ತಾಲೂಕುಡು ಕೆಎಸ್ಆರ್ಟಿಸಿ ವಿಭಾಗದ ಕನ್ನಡ ತೇರು ಬಸ್ ವಿಶೇಷವಾದ ಸಂಚಾರ ಮಲ್ತದಿತ್ತಂಡೆ. ಪುತ್ತೂರು ಕೆಎಸ್ಆರ್ಟಿಸಿ ವಿಭಾಗದ ಕನ್ನಡ ತೇರು ಬಸ್ ಪುತ್ತೂರು ತಾಲೂಕುಡು ಕರ್ನಾಟಕ ರಾಜ್ಯೋತ್ಸವ ದಿನ ವಿಶೇಷವಾದ ಗಮನವೈತಂಡೆ. ಅಶ್ವಮೇಧ ಬಸ್ನೇ ಕನ್ನಡದ ತೇರಾದ ಬದಲ್ತದಿತ್ತಿರು. ಬಸ್ಸದ 4 ಮೀಟ್ಲ ಕನ್ನಡ ನಾಡು ನುಡಿತ ಪೊಲಪು ಮಲ್ತದಿತ್ತಿರು. ಕನ್ನಡದ ಪುದರ್ಪುಯಿ ಸಾಹಿತ್ಯಲಿನ ಸಂಸ್ಕೃತಿ ಸಾರುಣ ಕ್ಷೇತ್ರ ದರ್ಶನ ಪೊಲಬು ಮಲ್ತು ಕೊಡ್ದಿತ್ತಿರು. ಪುತ್ತೂರು ಪೇಂಟೆ ಸೇರ್ನಂಚ ಸುಮಾರು 10 ಕಿಲೋಮೀಟರ್ ಸುತ್ತಿಡು ಸಂಚಾರ ಮಲ್ತನ ಕನ್ನಡ ತೇರನ್ನು ತೂದು ಜನಕುಲೆಗೆ ಭಾರಿ ಖುಷಿ ಆದಿತ್ತಂಡೆ. ಎಡಗಿರಿತ ತಲು ಸುದ್ದಿಲ ಮುಗಿಂಡು ನನ್ನ ಲಾತ ಸುದ್ದಿಗಾದತ್ತು ಒಂದು ಪ್ಲೇ ನಮ್ಮ ಕುಡ್ಲ ನ್ಯೂಸ್ 24/7.